साल 2002 में गुजरात दंगों के दौरान बिल्किस बानो से गैंगरेप और उनके परिवार के 7 सदस्यों की हत्या में सजा काट रहे सभी 11 दोषियों को रिहा कर दिया गया है। ये रिहाई गुजरात सरकार की माफी नीति के तहत 15 अगस्त को दी गई। बिल्किस बानो के साथ उस दिन हुआ क्या था? 27 फरवरी 2002 को कारसेवकों से भरी साबरमती एक्सप्रेस के कुछ डिब्बों में गोधरा के पास आग लगाए जाने से 59 लोगों की मौत के बाद गुजरात में दंगे भड़क उठे थे। दंगाइयों के हमले से बचने के लिए गुजरात के दाहोद जिले के रंधिकपुर गांव की रहने वाली बिल्किस अपनी 3.5 साल की बेटी सालेहा और परिवार के 15 अन्य सदस्यों के साथ अपने घर से भाग निकली थी। उस वक्त वो 5 महीने की गर्भवती थी। बकरीद के दिन दंगाइयों ने दाहोद और आसपास के इलाकों में कहर बरपाया था। दंगाइयों ने कई घरों को जला डाला था। इस बीच 3 मार्च 2002 को बिल्किस का परिवार जैसे तैसे छप्परवार गांव पहुंचा और खेतों में छिप गया। चार्जशीट में कहा गया कि इस दौरान दोषियों समेत 20 से 30 लोगों ने लाठियों और जंजीरों से बिल्किस और उसके परिवार के लोगों पर हमला कर दिया। बिल्किस और 4 महिलाओं को पहले मारा गया और फिर उनके साथ रेप किया गया। इनमें बिल्किस की माँ भी शामिल थी। इस हमले में रंधिकपुर के 17 मुसलमानों में से 7 मारे गए। ये सभी बिल्किस के परिवार के सदस्य थे। इनमें बिल्किस की बेटी भी शामिल थी। बताया जाता है कि इस घटना के कम से कम 3 घंटे के बाद तक बिल्किस बानो बेहोश रही। होश आने पर उन्होंने एक आदिवासी महिला से कपड़ा मांगा। इसके बाद वह एक होमगार्ड से मिली जो उन्हें शिकायत दर्ज कराने के लिए लिमखेड़ा थाने ले गया। वहाँ कांस्टेबल सोमा भाई गोरी ने उनकी शिकायत दर्ज की। इसके बाद बिल्किस को गोधरा रिलीफ कैंप पहुंचाया गया और वहां से मेडिकल जांच के लिए अस्पताल ले जाया गया। उनका मामला राष्ट्रीय मानवाधिकार आयोग पहुंचा। इसके बाद सुप्रीम कोर्ट ने सीबीआई जांच का आदेश दिया। सीबीआई की विशेष अदालत ने जनवरी 2008 में 11 लोगों को दोषी करार दिया। इन लोगों पर गर्भवती महिला के रेप, हत्या और गैरकानूनी तौर पर एक जगह इकट्ठा होने का आरोप लगाया गया था। 2008 में फैसला देते हुए सीबीआई ने कहा कि जसवंत नाई, गोविंद नाई और नरेश कुमार मोढ़िया ने बिल्किस का रेप किया, जबकि शैलेश भट्ट ने सलेहा का सिर जमीन से टकरा कर मार डाला। दूसरे अभियुक्तों को रेप और हत्या का दोषी करार दिया गया था, लेकिन भारत की आज़ादी के मौके पर इन सजायाफ्ता दोषियों को अपराध की प्रकृति और जेल में इनके अच्छे व्यवहार के आधार पर बरी कर दिया गया है। ಜೀವಾವಧಿ ಶಿಕ್ಷೆಯನ್ನು ಮುಂದುವರಿಸಲೇಬೇಕು. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಬಿಲ್ಕಿಸ್ ಬಾನು ನಿಮ್ಮೊಂದಿಗೆ ನಾವಿದ್ದೇವೆ. ಬಿಲ್ಕಿಸ್ ಬಾನು ನಿಮ್ಮೊಂದಿಗೆ ನಾವಿದ್ದೇವೆ. ಗೊತ್ತಿದೆ, ಈ ದೇಶದಲ್ಲಿ ಕಳೆದ 2014ರಿಂದ ಇವತ್ತಿನವರೆಗೂ ಯಾವ ತರ ಬದಲಾವಣೆಗಳು ಆಗ್ತಾ ಇದೆ ಅಂತ ಹೇಳಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಬರೀ ಇದು ಬಿಲ್ಕಿಸ್ ಬಾನು ಪ್ರಕರಣ ಅಷ್ಟೇ ಅಲ್ಲ, ಹಲವಾರು ಕೂಡ ಏನಾಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಕೂಡ ನಾವು ನೋಡ್ತಾ ಇದ್ದೀವಿ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಸುಮಾರು ಜನ ಇವಾಗ ಬಿಲ್ಕಿಸ್ ಬಾನು ಯಾರು ಅಂತ ಹೇಳಿ ಕೆಲವರಿಗೆ ಕೂಡ ಗೊತ್ತಿಲ್ಲದೆ ಇರಬಹುದು. ಬಿಲ್ಕಿಸ್ ಬಾನು ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 2002ರಲ್ಲಿ ಗುಜರಾತಿನಲ್ಲಿ ನಡೆದಿರುವಂತಹ ನರಮೇದ ಏನಿದೆ, ಆ ನರಮೇದ ಸಾಬರಮತಿ ಎಕ್ಸ್ಪ್ರೆಸ್ ಟ್ರೈನಿನಲ್ಲಿ ಅವತ್ತು ಒಂದು ಬೋಗಿಯಲ್ಲಿ ಇರುವಂತಹ ಕರಸೇವಕರು 59 ಜನ ಸಾಯ್ತಾರೆ. ಅವರಿಗೆ ಬೆಂಕಿ ಹಾಕಿರ್ತಾರೆ, ಅವತ್ತು ಅವರು ಸಾಯ್ತಾರೆ. ಆ ಒಂದು ಇನ್ಸಿಡೆಂಟ್ ಇಂದ ಇಡೀ ಗುಜರಾತ್ ಹೊತ್ತು ಉರಿಯುತ್ತದೆ. ಆ ಸಂದರ್ಭದಲ್ಲಿ ಈ ಬಿಲ್ಕಿಸ್ ಬಾನು ಅಂತವರು ಅವರು ಕೂಡ ಒಂದು ಹಳ್ಳಿಯಲ್ಲಿ ವಾಸ ಮಾಡುತ್ತಾ ಒಬ್ಬ ಮಹಿಳೆ 5 ತಿಂಗಳಾದ ಗರ್ಭಿಣಿ, ಅವ್ರ ಜೊತೆ 3 ವರ್ಷದ ಒಂದು ಮಗು ಕೂಡ ಇರುತ್ತೆ. ಇಡೀ ಕುಟುಂಬ, ನಾವೇ ಆಗಿರ್ಲಿ
ನಮ್ಮ ಜೀವ ಉಳಿಸಬೇಕು ಅಂತ ಅಂದ್ರೆ ಒಂದು ಜಾಗದಲ್ಲಿ ಏನಾದರೂ ಘರ್ಷಣೆ ನಡೀತಾ ಇದೆ ಅಂತ ಅಂದ್ರೆ ನಮ್ಮ ಜೀವನ ನಾವು ಉಳಿಸ್ಕೋಬೇಕು ಅಂತ ಅಂದ್ರೆ ಇನ್ನೊಂದು ಜಾಗಕ್ಕೆ ನಾವು ಹೋಗ್ತೀವಿ ನಮ್ಮ ಜೀವ ಉಳಿಲಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಆ ಮಹಿಳೆ ಅವರೆಲ್ಲಾ ಕುಟುಂಬ ಸೇರ್ಕೊಂಡು ಹೋಗ್ತಾ ಇರ್ತಾರೆ ಗಾಡಿಯಲ್ಲಿ ಒಂದು ಟ್ರಕ್ ಅಲ್ಲಿ ಕುತ್ಕೊಂಡು ಅವ್ರಿಗೆಲ್ಲರಿಗೂ ಕೂಡ ಆಸೆ ಇರುತ್ತೆ ನಾವು ಬದುಕಬೇಕು ಅನ್ನೋ ಒಂದು ಆಸೆ ಇರುತ್ತೆ ಆ ಟ್ರಕ್ ಅಲ್ಲಿ ಹೋಗೋ ಸಂದರ್ಭದಲ್ಲಿ ತೋಟ ಎಲ್ಲಾ ಇವರು ಬೇರೆ ಸಮುದಾಯದವರು ಸುತ್ತಕೊಂಡು ಅವ್ರಿಗೆ ಏನ್ ಮಾಡ್ತಾರೆ ಆ ಗಾಡಿ ಹೋಗೋ ಗಾಡಿಯನ್ನು ತಡೆದವರಿಗೆ ಎಲ್ಲರಿಗೂ ಕೂಡ ಅಲ್ಲಿರುವಂತ ಹೆಣ್ಮಕ್ಳಿಗೂ ತಾಯಿ ಅನ್ನೋದು ಬಿಡಲ್ಲ ಮಗಳು ಅನ್ನೋದು ಬಿಡಲ್ಲ ಎಲ್ಲರ ಮೇಲೆ ಅತ್ಯಾಚಾರ ಮಾಡ್ತಾರೆ ಆ ಟೀಮ್ ಅಲ್ಲಿ ಇರುವಂತ ಒಬ್ಬ ಹಸಿ ಬಾಣಂತಿಗೂ ಕೂಡ ಬಿಡದೆ ಸಾಮೂಹಿಕ ಅತ್ಯಾಚಾರವನ್ನು ಮಾಡ್ತಾರೆ ಆ ಸಾಮೂಹಿಕ ಅತ್ಯಾಚಾರ ಮಾಡಿರುವಂತವ್ರು ಬೇರೆ ಯಾರು ಕೂಡ ಅಲ್ಲ ಆ ಬಲ್ಕೀಶ್ ಬಾನು ಯಾರಿಗೆ ಚಿಕ್ಕಪ್ಪ ಅಂತ ಹೇಳ್ತಿದ್ರು ಯಾರಿಗೆ ಮಾಮ ಅಂತ ಹೇಳ್ತಿದ್ರು ಅವರು ಕೂಡ ಎಷ್ಟು ಗೋಗರ್ದ್ರನು ಕೂಡ ಯಾರೂ ಕೂಡ ಬಿಡಲ್ಲ ಅವ್ರದ್ದು ಹೊಟ್ಟೆಯಲ್ಲಿ ಬೆಳೀತಾ ಇರುವಂತ 5 ತಿಂಗಳ ಕೂಸು ಕೂಡ ಸಾಯುತ್ತೆ ಮತ್ತೆ ಅವ್ರ ಕಂಕಣದಲ್ಲಿ ಇರುವಂತ 3 ವರ್ಷದ ಮಗು ಕೂಡ ಎತ್ಕೊಂಡು ಆ ಕಲ್ಲಿಗೆ ಜಜ್ಜಿ ಸಾಯಿಸ್ತಾರೆ ನೀವು ಕೂಡ ಊಹಿಸ್ಕೊಳ್ಳಿ ಒಬ್ಬ ತಾಯಿ ಮುಂದೆ ತನ್ನ ಮಗುವನ್ನು ಸಾಯಿಸ್ತಾರೆ ಇಡೀ ಕುಟುಂಬವನ್ನೇ ಅತ್ಯಾಚಾರ ಮಾಡ್ತಾರೆ ಸಾಯಿಸ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಆ ಹೆಣ್ಣು ಎಂತ ಧೈರ್ಯವಸ್ತ ಹೆಣ್ಣು ಇರಬಹುದು ಆ ಘಟನೆಯಲ್ಲಿ ನಡೆದಿರುವಂತ ಸಾವಿರಾರು ಜನರು ಕೂಡ ಇವತ್ತು ಬದುಕಿಲ್ಲ ಬದುಕಿದ್ದೆ ನಮ್ಮ ಬಲ್ಕೀಸ್ ಬಾನು ಮಾತ್ರ ಆ ಬಲ್ಕೀಸ್ ಬಾನು ಯಾವಾಗ ಅವ್ರು ಯಾವತ್ತೂ ಕೂಡ ಆ ಘಟನೆಯಲ್ಲಿ ಉಳಿದಿದ್ದೆ 3 ಜನ ಒಂದ್ ಮಗು ಉಳಿಯುತ್ತೆ ಒಂದ ಒಬ್ಬ ಪುರುಷ ಮತ್ತೆ ಈ ಬಲ್ಕೀಸ್ ಬಾನು ಉಳಿತಾರೆ ಯಾವುದೇ ಕಾರಣಕ್ಕೂ ನಾನು ನನ್ನ ಶಕ್ತಿ ಮೀರಿ ನಾನು ಕಾನೂನುಬದ್ಧವಾಗಿ ನಾನು ಹೋರಾಟ ಮಾಡಬೇಕು ಈ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನದ ಬಗ್ಗೆ ಅವರಿಗೆ ಇರುವಂತಹ ಗೌರವ ಆ ಪ್ರೀತಿಯನ್ನು ಇಟ್ಕೊಂಡು ಅವರಿಗೆ ನಂಬಿಕೆ ಇಟ್ಕೊಂಡು ಸತತವಾಗಿ ಹೋರಾಟ ಮಾಡುತ್ತೆ ಅವ್ರು ಹೋರಾಟ ಮಾಡಿದ ಫಲವಾಗಿ ಇವರು ರಾಷ್ಟ್ರೀಯ ಮಹಿಳಾ ಹಕ್ಕುಗಳ ಆಯೋಗ ಯಾವಾಗ ಸುಪ್ರೀಂ ಕೋರ್ಟಿಗೆ ಒತ್ತಾಯ ಹಾಕುತ್ತೆ ಅವಾಗ 2004 ಅವ್ರೆಲ್ಲರಿಗೂ ಕೂಡ ಅರೆಸ್ಟ್ ಮಾಡ್ತಾರೆ ಆ ಅರೆಸ್ಟ್ ಮಾಡಿರೋದ್ರಲ್ಲಿ ಒಟ್ಟು ಅವರು 19 ಜನ ಇರ್ತಾರೆ ಆ 19 ಜನರಲ್ಲಿ 7 ಜನರು ಅವ್ರು ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ ಅಂತ ಹೇಳಿ ಅವರು ಬಿಡುಗಡೆ ಆಗ್ತಾರೆ 12 ಜನ ಇನ್ನೂ ಕೂಡ ಉಳಿತಾರೆ ಒಬ್ರು ತನಿಖೆ ಸಂದರ್ಭದಲ್ಲಿ ಒಬ್ರು ಸಾವನ್ನಪ್ಪಿರ್ತಾರೆ ಇನ್ನೂ 11 ಜನರು ಜೈಲಲ್ಲಿ ಇರ್ತಾರೆ ಅವರು ನಿಜವಾಗ್ಲೂ ಕೂಡ ಹೌದು ಇವರು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ ಹತ್ಯೆಗಳು ಮಾಡಿದ್ದಾರೆ ಅಂತ ಹೇಳಿ ಸಾಬೀತಾಗುತ್ತೆ ಸಾಬೀತಾದ್ಮೇಲೆ ಅವರಿಗೆ ಕೋರ್ಟ್ ಶಿಕ್ಷೆ ಕೊಡುತ್ತೆ ಗಲ್ಲು ಶಿಕ್ಷೆ ಇದು ಗಲ್ಲು ಶಿಕ್ಷೆ ಅಲ್ಲ ನಿಜವಾಗ್ಲೂ ಅದನ್ನು ಕೂಡ ನಾವು ಒಪ್ಪಂಗಿಲ್ಲ ಯಾಕಂತ ಅಂದ್ರೆ ಒಬ್ಬ ಅಪರಾಧಿ ತಪ್ಪು ಮಾಡಿದಾನೆ ಅಂತ ಅಂದ್ರೆ ತಕ್ಷಣಕ್ಕೆ ನಿಜವಾಗ್ಲೂ ಅವನಿಗೆ ಸಾವು ಕೊಡಬಾರ್ದು ಪ್ರತಿ ದಿನ ಪ್ರತಿ ಕ್ಷಣ ಸಾಯ್ಬೇಕಂತಂದ್ರೆ ಅವರಿಗೆ ಜೀವಾವಧಿ ಶಿಕ್ಷೆನೆ ಕೊಡಬೇಕು ಅಂತ ಹೇಳಿ ಆ ಜೀವಾವಧಿ ಶಿಕ್ಷೆ 2014 ಅವರಿಗೆ ಕೋರ್ಟ್ ಜೀವಾವಧಿ ಶಿಕ್ಷೆ ಕೊಡುತ್ತೆ ಮೊನ್ನೆ ನಾವು ಎಲ್ಲರೂ ಕೂಡ ಸೇರ್ಕೊಂಡು ತುಂಬಾ ಸಂಭ್ರಮದಿಂದ ಹರ್ ಘರ್ ತಿರಂಗ ಅಂತ ಹೇಳಿ ನಮ್ಮ ಮನೆ ಮೇಲೆ ನಾವು ತಿರಂಗ ಹಾರಿಸಿ ಸ್ವಾತಂತ್ರ್ಯ ಅಮೃತ್ ಮಹೋತ್ಸವವನ್ನು ನಾವು ಎಲ್ಲರೂ ಕೂಡ ಆಚರಣೆ ಮಾಡಿದ್ವಿ ಆ ಸಂದರ್ಭದಲ್ಲಿ ಅವರು 11 ಜನ ಆ ಗ್ಯಾಂಗ್ ರೇಪಿಸ್ಟ್ಗಳಿಗೆ ನಮ್ಮ ಸರ್ಕಾರ ಬಿಡುಗಡೆ ಮಾಡುತ್ತೆ ಮಾಫಿ ಕೊಡುತ್ತೆ ನಿಜವಾಗ್ಲೂ ಕೂಡ ನಮ್ಮ ದೇಶದಲ್ಲಿ ಮಾಫಿ ಕೊಡುವಂತ ಕಾನೂನು ಇದೇನಾ ಅಂತಂದ್ರೆ ಹೌದು ಇದೆ ನಮ್ಮ ಸಂವಿಧಾನದಲ್ಲಿ ಹಕ್ಕಿದೆ ನಮ್ಮ ಸಮುದಾಯ ಸಂವಿಧಾನದಲ್ಲಿ ಒಂದು ಕಾನೂನು ಇದೆ ಒಬ್ಬ ಅಪರಾಧಿಗೆ ನಾವು ನಿಜವಾಗ್ಲೂ ಕೂಡ ಮಾಫಿ ಮಾಡಬಹುದು ಅಂತ ಹೇಳಿ ಆದ್ರೂ ಕೂಡ ಅದರಲ್ಲಿ ಕೆಲವೊಂದು ಮಾನದಂಡಗಳಿದಾವೆ ಎಂಥವರಿಗೆ ನಾವು ಮಾಫಿ ಕೊಡಬೇಕು ಅಂತ ಹೇಳಿ ಅದರಲ್ಲಿ ಕಂಡೀಷನ್ ನಂಬರ್ 1 ಏನಂತ ಅಂದ್ರೆ ಯಾವೊಬ್ಬ ಅಪರಾಧಿ ಅವನು ಗ್ಯಾಂಗ್ ರೇಪಿಸ್ಟ್ ಇರ್ಲಿ ಅವನಿಗೆ ಯಾವುದೇ ಕಾರಣಕ್ಕೂ ಅವನಿಗೆ ಮಾಫಿ ಕೊಡಬಾರದು ಅಂತ ಇದೆ ಆದ್ರೂ ಕೂಡ ಇವತ್ತು ನಮ್ಮ ಸರ್ಕಾರ ಏನ್ ಮಾಡಿದೆ ಅದನ್ನು ಗಾಳಿಗೆ ತೂರಿ ನಮ್ಮ ಸಂವಿಧಾನವನ್ನು ಗಾಳಿಗೆ ತೂರಿ ಇವತ್ತು ಅವ್ರಿಗೆಲ್ರಿಗೂ ಕೂಡ ಬಿಡುಗಡೆ ಮಾಡಿದೆ ಅದು ಬಿಡುಗಡೆ ಮಾಡಿತ್ತು ಹೆಂಗೆ ಅಂತ ಅಂದ್ರೆ ಅವರಿಗೆಲ್ಲ ಹಾರ ತುರ ಹಾಕಿ ತುಂಬಾ ಘನಂದಾರಿ ಕೆಲಸ ಮಾಡಿಕೊಂಡು 8 ವರ್ಷ ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ ಅದಕ್ಕಾಗಿ ಅವರಿಗೆ ಹಾರ ತುರ ಹಾಕ್ತಾರೆ ಸಿಹಿ ಹಂಚ್ತಾರೆ ಮತ್ತೆ ಯಾರಿಗೆ ನಮ್ಮ ಅಮೃತ್ ಮಹೋತ್ಸವದಲ್ಲಿ ನಾವು ಮಹಿಳೆಯರಿಗೆ ನಾರಿ ಶಕ್ತಿಗೆ ನಾವು ಸ್ವಾವಲಂಬಿಯಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ದೇಶದ ಪ್ರಧಾನಿಯವರು ತುಂಬಾ ದೊಡ್ಡದಾಗಿ ಭಾಷಣ ಮಾಡ್ತಾರೆ ಯಾವ ನಾರಿ ಯಾಕೆ ಬಲ್ಕಿಸ್ ಬಾನು ಅಂತ ಅಂದ್ರೆ ಒಂದು ಧರ್ಮದ ಲೇಬಲ್ ಹಾಕ್ತೀರಾ ಒಬ್ಬ ಮಹಿಳೆ ಅಂತ ಅಂದ್ರೆ ಅವರಿಗೆ ಭಾವನೆ ಅರ್ಥ ಮಾಡ್ಕೊಳ್ರಿ ನೀವು ಈ ದೇಶ ಅಂತಂದ್ರೆ ಈ ದೇಶದಲ್ಲಿ ಇವರು ನಮ್ಮ ಕುವೆಂಪು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ಲಿ ಪ್ರತಿಯೊಬ್ಬ ಧರ್ಮದವರಿಗೂ ಪ್ರತಿಯೊಬ್ಬ ಜಾತಿಯವರಿಗೂ ಪ್ರತಿಯೊಬ್ಬರಿಗೂ ಕೂಡ ಈ ಬದುಕುವಂತಹ
ಹಾಕಿದೆ ಆ ಸಂವಿಧಾನ ನಮಗೆಲ್ಲರಿಗೂ ಕೂಡ ಹಕ್ಕನ್ನು ಕೊಟ್ಟಿದೆ ಅದನ್ನು ಕೂಡ ತಮ್ಮ ಪ್ರಜ್ಞೆಯಲ್ಲಿ ಇಟ್ಕೋಬೇಕಾಗಿತ್ತು ನೀವು ಆ ಕಾನೂನು ಕೂಡ ಏನು ಹೇಳುತ್ತೆ ಅಂತ ಅಂದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಆ ಇರುವಂತ ಮಾನದಂಡಗಳು ಫಾಲೋ ಮಾಡಿಕೊಂಡು ನೀವು ಅವರಿಗೆ ಬಿಡುಗಡೆ ಮಾಡಬಾರ್ದಾಗಿತ್ತು ಇವತ್ತು ಈ ದೇಶದಲ್ಲಿ ಇವ್ರದೇ ಕೇಂದ್ರ ಸರ್ಕಾರದ್ದೇ ಎನ್ಸಿಆರ್ ಬಿ ರೆಕಾರ್ಡ್ ಹೇಳುತ್ತೆ ಏನಂತಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳ ಮೇಲೆ 5 ನಿಮಿಷಕ್ಕೊಂದು ಒಂದು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೆಯುತ್ತೆ ಅಂತ ಹೇಳಿ ಹೇಳುತ್ತೆ ಇವತ್ತು ಅತ್ಯಾಚಾರ ಮಾಡಿರೋನು ಒಬ್ಬ ರಾಜಂತರ ಅಡ್ಡಾಡಬಹುದಿಲ್ಲ ಯಾಕಂತಂದ್ರೆ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗಿ ತುಂಬಾ ಹಾರ ದೂರ ಹಾಕೊಂಡು ವಾಪಸ್ ಬರ್ತೀನಿ ಅಂತ ಅಂದ್ರೆ ಈ ದೇಶದಲ್ಲಿ ಯಾವ ತರ ಯಾವ ಮಟ್ಟದಲ್ಲಿ ಇವತ್ತು ಮಹಿಳೆಯರ ಪರಿಸ್ಥಿತಿ ಇದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಈ ದೇಶದಲ್ಲಿ ಇರುವಂತ 137 ಕೋಟಿಯಲ್ಲಿ ಅರ್ಧದಷ್ಟು ನಾವು ಮಹಿಳೆಯರಿದ್ದೀವಿ ಇವತ್ತು ಮಹಿಳೆಯರಿಗೆ ಎಲ್ಲ ಮಹಿಳೆಯರಿಗೆ ನೀವು ಅನ್ಯಾಯ ಮಾಡ್ದಂಗೆ ಅಂತ ಹೇಳ್ತಾ ಇವತ್ತು ಏನು ಆ 11 ಜನಕ್ಕೆ ನೀವು ಏನ್ ಬಿಡುಗಡೆ ಮಾಡಿದ್ದೀರಾ ಅವರಿಗೆ ಇರುವಂತ ಏನ್ ಜೀವಾವಧಿ ಏನ್ ಶಿಕ್ಷೆ ಇದೆ ಆ ಶಿಕ್ಷೆಯನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತಾ ಇವತ್ತು ಎಲ್ಲಾ ಹೆಣ್ಮಕ್ಳು ಪರವಾಗಿ ನಾವು ಇವತ್ತು ಈ ಹೋರಾಟದಲ್ಲಿ ನಾವು ಹೇಳ್ಕೊಳ್ಳೋಕೆ ನಾವು ಇಷ್ಟಪಡ್ತೀವಿ ಇವತ್ತು ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ತಂಡಕ್ಕೆ ನಾನು ಥ್ಯಾಂಕ್ಸ್ ಅನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀವಿ ಇನ್ಕಿಲಾಬ್ ಜಿಂದಾಬಾದ್ क्या छो वहां का अगर वो हमें सोचने का बैठे तो हमारे पेट में भी बैकू बच्चे हैं हमें खुद बैकू अड़ता होने के बाद में इसके खिलाफ हमें आवाज नहीं उठाई गई तो सुबह अल्लाह ताला भी हमने पूछता वो रास्ते में तुम्हें सब जने साथ दे तो भाया हमारा साथ दिए गए तो हमें भी इंशाल्लाह रफी खानू का केस और जिंदगी में कभी भी हिंदुस्तान में ऐसा नहीं होना इंशाल्लाह ऐसा करेंगे हमें तो ಎರಡ್ ಸಾವಿರದ ಎರಡರಲ್ಲಿ ಗೋತಾ ಹತ್ಯಾಕಾಂಡ ಅಂತೇಳಿ ಆಯ್ತು ಅಂದ್ರೆ ಸಾಬರಮತಿಯ ಒಂದು ಎಕ್ಸ್ಪ್ರೆಸ್ ಟ್ರೈನ್ ಅದರಲ್ಲಿ ಬಂದ್ಬಿಟ್ಟು ಬೆಂಕಿ ಹಚ್ಚಲಾಯ್ತು ಆ ಬೆಂಕಿ ಹಚ್ಚಿದ್ದು ಯಾರು ಅಂತೇಳಿ ಯಾರಿಗೂ ಗೊತ್ತಿಲ್ಲ ಅದರ ಒಂದು ತನಿಖೆ ನಡೆಯುವ ಮುಂಚೆನೆಯ ಎಲ್ಲಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ ಗುಜರಾತ್ ಅಲ್ಲಿ ಅಲ್ಲಿನ ಮುಖ್ಯಮಂತ್ರಿಗಳಾಗಿದ್ದು ಇಂದಿನ ನಮ್ಮ ಪ್ರಧಾನಿಗಳಾದಂತಹ ಪ್ರಧಾನಿ ಮೋದಿಜಿ ಅವರು ಮಾಡಿರುವಂತಹ ಘನದಾರಿ ಕೆಲಸವನ್ನ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಆವತ್ತಿನ ದಿವಸ ಕೇವಲ ಬಲ್ಕೀಸ್ ಬಾನು ಜೊತೆಗೆ ಮಾತ್ರ ಅತ್ಯಾಚಾರ ಆಗಿರಲಿಲ್ಲ ಸಾವಿರಾರು ಹೆಣ್ಣು ಮಕ್ಕಳ ಜೊತೆ ಅತ್ಯಾಚಾರ ಆಗಿತ್ತು ಅದ್ರ ಜೊತೆ ಜೊತೆಗೆ ಎಲ್ರಿಗೂ ಬಲ್ಕೀಸ್ ಬಾನು ಗೊತ್ತಿವೆ ಯಾಕಂದ್ರೆ ಅವ್ರು ಉಳ್ಕೊಂಡ್ಬಿಟ್ಲು ಆದ್ರೆ ಕೌಸರ್ ಬಾನು ಅನ್ನೋಂತಹ ಹೆಣ್ಣು ಮಗು ಆವತ್ತಿನ ದಿವಸ 9 ತಿಂಗಳ ತುಂಬು ಗರ್ಭಿಣಿಯ ಹೊಟ್ಟೆಗೆ ತ್ರಿಶೂಲದಿಂದ ಆ ಮಗುವನ್ನ ತೆಗೆದು ಕೊಚ್ಚು ಹಾಕಿ ಸುಟ್ಟು ಹಾಕಲಾಯ್ತು ಅದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಆದ್ರೆ ಬಲ್ಕೀಸ್ ಬಾನು ಅಂತ ನಟದೃಷ್ಟ ಹೆಣ್ಣು ಮಗಳು ಆ ಹೆಣ್ಣು ಮಗುವಿನ ಜೊತೆಗೆ ಯಾವ ರೀತಿ ಆಯ್ತು ಅಂತಂದ್ರೆ 14 ಜನ ಅಂದ್ರೆ ಅಕ್ಯೂಸ್ಗಳು 20 ಜನ ಇದ್ದದ್ದು ಆದ್ರೆ ಕೋರ್ಟಿಗೆ ಪ್ರೊಡ್ಯೂಸ್ ಆದ ಮೇಲೆ 12 ಜನರನ್ನ ಅಪರಾಧಿಗಳು ಅಂತೇಳಿ ಸಾಬೀತುಪಡಿಸಲಾಯಿತು ಆ ಹೆಣ್ಣಿನ ಜೊತೆಗೆ ಆಗಿತ್ತು ಆ ಹೆಣ್ಣು ಮಗು ಅವಾಗ 5 ತಿಂಗಳ ಗರ್ಭಿಣಿ ಆಗಿತ್ತು ಆ ಹೆಣ್ಣು ಮಗುವಿಗೆ 3 ವರ್ಷದ ಮಗು ಇತ್ತು ಆ ಮಗುವನ್ನ ಕೊಂದದ್ದು ಇಷ್ಟೊಂದಂತ ನನ್ನ ಸಹೋದರಿಯರು ಹೇಳಿದ್ರು ಸಹೋದರಿಯರು ಮಾತ್ರ ಅಲ್ಲ ಇಡೀ ದೇಶ ಕೂಗಿ ಕೂಗಿ ಹೇಳಿರುವಂತಹ ದಿನಗಳಿವೆ ಆದ್ರೆ ಇವತ್ತು ಮಾಡ್ತಾ ಇರುವಂತದ್ದೇನು ಕೇವಲ ಹೆಣ್ಣು ನಾವು ಭಾರತ ಒಂದು ಮಾತೆ ಅಂತ ಹೇಳ್ತೀವಿ ಯಾವ ಬಾಯಿ ಬಂದ್ ಮಾತೆ ಅಂತ ಹೇಳ್ತೀರಾ ನಿಮ್ಮ ಜನ್ಮಕ್ಕಿಷ್ಟು ನಿಮ್ಮ ಜನ್ಮಕ್ಕಿಷ್ಟು ಅಷ್ಟು ಹೆಣ್ಣು ಮಕ್ಕಳಲ್ಲಿ ಜಾತಿ ನೋಡ್ತೀರಾ ಅಂತಂದ್ರೆ ನಿಮ್ಮಂತ ನೀಚಿಗೆಟ್ಟಂತಹ ರಾಜಕಾರಣಿಗಳಿಗೆ ಯಾರು ಇಲ್ಲ ಅಂತೇಳಿ ಅರ್ಥ ಮಾಡ್ಕೊಳ್ಳಿ ಇವತ್ತು ಬಲ್ಕೀಸ್ ಬಾನು ಆಗಿದೆ ಕೇವಲ ಬಲ್ಕೀಸ್ ಬಾನು ಮಾತ್ರ ಅಲ್ಲ ಮನೀಷಾ ವಾಲ್ಮೀಕಿ ಉತ್ತರ ಭಾರತದಲ್ಲಿ ಮನೀಷಾ ವಾಲ್ಮೀಕಿ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ ಆ ಹೆಣ್ಣು ಮಗುವಿನ ಜೊತೆಗೆ ಅತ್ಯಾಚಾರ ಆಯ್ತು ಅತ್ಯಾಚಾರದ ಜೊತೆ ಜೊತೆಗೆ ಕೊಲೆ ಆಯ್ತು ಕೊಲೆ ಆದ್ಮೇಲೆ ಆ ಹೆಣ್ಣು ಮಗುವನ್ನ ಏನ್ ಮಾಡಿದ್ರು ಅವರದೇ ಮನೆತನಕ್ಕೆ ಒಪ್ಪಿಸದೆ ರಾತ್ರಿ ಬಂದ್ಬಿಟ್ಟು ಸುಟ್ಟು ಹಾಕಲಾಯ್ತು ಯಾರು ಇದೇ ಕಾನೂನಿನ ರಕ್ಷಕರು ಅಂತ ಅನಿಸ್ಕೊಂಡಂತವ್ರು ಅವತ್ತಿನ ದಿವಸ ಅಲ್ಲಿ ಮೆರೆದದ್ದು ರಾಕ್ಷಸ ಬರ್ತಾನೆ ಅದ್ರ ಜೊತೆ ಜೊತೆ ಗುಜರಾತ್ ಗಲ್ಬೆಯಲ್ಲಿ ಪ್ರಾಣ ಹೋದದ್ದು ಕೇವಲ ಬಲ್ಕೀಸ್ ಬಾನುವಿನದಲ್ಲ ಕೌಸರ್ ಬಾನು ಹೋಯ್ತು ಬಲ್ಕೀಸ್ ಬಾನುವಿನ ತಂಗಿ ಬಂದ್ಬಿಟ್ಟು
ಶಕೀಲ ಅಂತೇಳಿ ಆ ಹೆಣ್ಮಗಳು ಬಂದ್ಬಿಟ್ಟು ಡೆಲಿವರಿ ಆಗಿ ಕೇವಲ ಎರಡು ದಿವಸ ಆಗಿತ್ತು. ಎರಡು ದಿವಸದ ಬಾಡತಿ ಹೆಣ್ಮಗಳು ಅಂತೇಳಿ ಕೂಡ ಕರುಣೆ ತೋರದೆ ಆ ಹೆಣ್ಮಗಳ ಮೇಲೆ ಕೂಡ ಅತ್ಯಾಚಾರ ಆಯ್ತು. ಆದ್ರೆ ಜನರ ಕಣ್ಣೆದುರು ಬಂದಿದ್ದು ಕೇವಲ ಬಲ್ಕೀಸ್ ಬಾನುವಿನ ಒಂದು ರೇಪ್ ಕೇಸ್. ಅದ್ರಲ್ಲಿ ಏನಾಯ್ತು, ಸಾಬೀತು ಏನಾಯ್ತು ಅಂತಂದ್ರೆ, ಹೌದು ಅಪರಾಧಿಗಳು ಇವರುಗಳು ಮಾಡಿರುವಂತಹದ್ದು ನಿಜ ಅಂತ ಸಾಬೀತಾಗ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ಅವರಿಗೆ ಗಲ್ಲು ಶಿಕ್ಷೆಯನ್ನ ಅನೌನ್ಸ್ ಮಾಡಿದ್ರು. ಗಲ್ಲು ಶಿಕ್ಷೆಯನ್ನ ಅನೌನ್ಸ್ ಮಾಡಿರುವಂತಹ ಅಪರಾಧಿಗಳನ್ನ ನಂತರ ಜೀವಾವಧಿ ಶಿಕ್ಷೆಗೆ ಕನ್ವರ್ಟ್ ಮಾಡಲಾಯ್ತು. ಜೀವಾವಧಿ ಶಿಕ್ಷೆಯನ್ನ ಕನ್ವರ್ಟ್ ಮಾಡಿರುವಂತಹ ಅಪರಾಧಿಗಳನ್ನ ಇವತ್ತು ನಮ್ಮ ದೇಶ, ನಾವು ಮೊನ್ನೆ 75ನೇ ಸ್ವಾತಂತ್ರ್ಯೋತ್ಸವವನ್ನ ಆಚರಿಸುವಾಗ ನಾಚಿಕೆ ಬಿಟ್ಟು ಬಿಡುಗಡೆ ಮಾಡಲಾಯ್ತು. ಏನು ಅಂತಂದ್ರೆ ಸನ್ನಡತೆ ಅಂತೆ. ಯಾವ್ದ್ರಿ ಸನ್ನಡತೆ? ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಬೆಯ್ಯುವುದು ಸನ್ನಡತೆನೆ. ಸನ್ನಡತೆ ಮತ್ತೆ ಸಂಸ್ಕೃತವಂತರಂತೆ. ಯಾಕೆ ಬ್ರಾಹ್ಮಣರಿಗೆ ಕಟ್ಟಿಟ್ಟ ಬುದ್ಧಿ ಅಂತ ತಿಳಿದಿದ್ದೀರಾ? ಸಂಸ್ಕೃತ ಅನ್ನೋದು ಇದೇನ ಸಂಸ್ಕಾರ ಕಲಿಸುವಂತದ್ದು? ಸನಾತನ ಧರ್ಮ ಅಂತ ಹೇಳಿ ನಾವು ಎಷ್ಟು ಒಂದು ಗೌರವದಿಂದ ನೀವು ಮಾತಾಡ್ತೀರಲ್ಲ, ನಮ್ಮ ಇದೇ ಇದೇನ ನಿಮ್ಮ ಸಂಸ್ಕಾರ? ಇದೇನ ಕಲಿಸ್ತಾ ಇರುವಂತದ್ದು? ಹೆಣ್ಣು ಯಾವುದೇ ಜಾತಿಗೆ ಸೀಮಿತವಾಗಿರಲಿ, ಆಕೆ ಹೆಣ್ಣು, ಆಕೆ ಒಂದು ತಾಯಿ ಜೀವ ಅನ್ನೋದನ್ನ ಮರೆತು ಬಿಟ್ಟು ಆಕೆ ಮೇಲೆ ಮೃಗಗಳಂತೆ ತಿಂದು ಆಕೆನ ಕೊಚ್ಚಾಕಿರುವಂತಹ ನಾಲಾಯಕಗಳಿಗೆ ಸನ್ನಡತೆ ಆಧಾರದಲ್ಲಿ ನೀವು ಬಿಡುಗಡೆ ಮಾಡ್ತೀರಾ ಅಂತೇಳಾದ್ರೆ ನಮ್ಮ ದೇಶದ ಜನತೆಗೆ, ಯುವ ಜನತೆಗೆ ಯಾವ ರೀತಿಯಾದಂತಹ ನೀವು ಮೆಸೇಜ್ ಗಳನ್ನ ಕೊಡ್ತಾ ಇದ್ದೀರಾ? ಇವತ್ತಿನ ದಿವಸ ನಿಮಗೆ ಮನಸ್ಸೋ ಇಚ್ಛೆ ನೀವು ಯಾರ ಮನೆ ಬೇಕಾದ್ರೂ ನುಗ್ಗಿ ಯಾರನ್ನ ಬೇಕಾದ್ರೂ ಅತ್ಯಾಚಾರ ಮಾಡಿ ನಾಳೆ ದಿವಸ ಬಿಜೆಪಿ ಅಂತಹ ನಾಲಾಯಕ ಸರ್ಕಾರ ಇದ್ರೆ ಯಾವ ಬೇಕಿದ್ದೇನು ಹೊರಗಡೆ ಬರ್ಬೋದು ಅನ್ನೋಂತಹ ಧೈರ್ಯವನ್ನ ಕೊಡ್ತಾ ಇದ್ದೀರಾ? ನೀವು ಸ್ವಲ್ಪ ನಾಚು ಎಳ್ಳಷ್ಟಾದ್ರೂ ನಾಚಿಕೆ ಮಾನ ಮರ್ಯಾದೆ ಇನ್ನೊಂದು ಮತ್ತೊಂದು ಅನ್ನೋದಿದ್ರೆ ಆ ನಾಲಾಯಕಗಳಿಗೆ ನೀವು ಆರ್ತಿ ಎತ್ತುತ್ತಾ ಇರ್ಲಿಲ್ಲ, ಹಾರ ಹಾಕ್ತಾ ಇರ್ಲಿಲ್ಲ, ಸಿಹಿ ಹಂಚಿ ಸಂಭ್ರಮಿಸ್ತಾ ಇರ್ಲಿಲ್ಲ. ಯಾಕೆ ನಿಮ್ಮನೆ ಮಗು ಅಲ್ಲ ಅಂತೇಳ ಮತ್ತೆ ಮನುಸ್ಮೃತಿ ಆಧಾರದಿಂದ ನೀವು ಆಡಳಿತ ನಡೆಸ್ತಾ ಇದ್ದೀರಾ? ಬ್ರಾಹ್ಮಣರು ಏನ್ ಮಾಡಿದ್ರೇನೋ ಅದು ಇದು ಬ್ರಾಹ್ಮಣರ ಅತ್ಯಾಚಾರ ಮಾಡಿದ್ರೇನೋ ಅದು ಒಂದು ಇದು ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? ನೀವು ಕೊಡುಗೆ ಅಂತ ತಿಳಿದಿದ್ದೀರಾ? ಮತ್ತೊಮ್ಮೆ ನೀವು ಇದೇ ಮೂಲ ನಿವಾಸಿಗಳನ್ನ ಕೆಡವಿ ಕೆಡಕಿ ಕೆಡಕಿ ಮುತ್ತು ಕಟ್ಟೋದು, ಹೆಜ್ಜೆ ಕಟ್ಟೋದು, ಮತ್ತೆ ದೇವದಾಸಿಗಳನ್ನಾಗಿ ಮಾಡ್ಲಿಕ್ಕೆ ನೀವು ಯೋಚನೆ ಮಾಡ್ತಾ ಇದ್ರೆ ಅದು ನಮ್ಮಂತವ್ರು ಜೀವಂತ ಇರುವವರೆಗೂ ಸಾಧ್ಯ ಇಲ್ಲ. ಯಾವ ಮನೆ ಹೆಣ್ಣಿಗೆ ನೀವು ಎದ್ದು ಕಂಡೆತ್ತಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸಾಯೋದು ಸತ್ತೇ ಸಾಯ್ತೀನಿ, ಒಂದಲ್ಲ ಒಂದ್ ದಿವಸ ಸಾವು ಬಂದಿಟ್ಟೆ. ಆದ್ರೆ ಅನ್ಯಾಯವಾಗಿ ಈ ರೀತಿ ಬಲ್ಕೀಸ್ ಬಾನು ರೀತಿ ಸಾಯ್ತೀವಿ ಅಂತ ತಿಳಿಬೇಡಿ. ಆ ಹೆಣ್ಮಗು ಒಂದ್ಸತೆ ಒಂದು ದಿನದ ಅನುಭವಿಸಿರುವಂತದ್ದು. ಆಕೆ 20 ವರ್ಷಗಳ ಕಾಲ ಏನು ಬಹು ಉಂಡೆ, ಅವಳು ದಿನಾನಿತ್ಯ ಓಡಾಡಿದಲ್ಲ ಕೋರ್ಟ್ ಕಚೇರಿ ಅಂತ ಹೇಳ್ಬಿಟ್ಟು ಅವರಿಗೆ ಇದು ಮಾಡ್ಲಿಕ್ಕೆ ನ್ಯಾಯಕ್ಕೋಸ್ಕರ ಓಡಾಡಿದ್ಲಲ್ಲ, ನ್ಯಾಯ ದೇವತೆ ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟಿದಾರೆ ಅನ್ನೋದು ಇವತ್ತು ಅರ್ಥ ಆಗ್ತಾ ಇದೆ ನನಗೆ. ಯಾಕಂತಂದ್ರೆ ನ್ಯಾಯ ದೇವತೆ ಬಂದ್ಬಿಟ್ಟು ನೋಡ್ಬಾರ್ದಲ್ಲ ನೋಡ್ಬಾರ್ದು, ಯಾಕಂದ್ರೆ ನ್ಯಾಯ ಇಲ್ಲ ಅನ್ನೋದನ್ನ ನೀವು ಸಾಬೀತು ಮಾಡ್ತಾ ಇದ್ದೀರಿ. ಥೂ ನಿಮ್ಮ ಇಷ್ಟ ಜನ್ಮಕ್ಕೆ.